ಶುಭೋದಯ ಮಕ್ಕಳೇ, ನಾನು ನಿಮ್ಮ ರೇಣುಕಾ ಟೀಚರ್. ಇಂದು ನಾನು ಕನ್ನಡ ಪಾಠ ಮಾಡೋಕ್ಕೆ ಬಂದಿದ್ದೀನಿ. ಇಂದು ನಾವು ನೋಡೋಣ ಪಾಠ 15, ಆಡೋಣ ಬಾ. ಯಾವ ರೀತಿ ಮಕ್ಕಳು ಆಟ ಆಡ್ತಾ ಇದ್ದಾರೆ ಎಂಬುದನ್ನು ನೋಡೋಣ. ಕಿಶೋರ್ ಜೋರಾಗಿ ಅಳುವ ಸದ್ದಿಗೆ ಅವನ ಅಜ್ಜ ಹೊರಗಡೆ ಬಂದರು. ಅಳುವಲು ಕಾರಣ ಏನೆಂದು ಕೇಳಿದಾಗ ಪ್ರಮೀಳಾ ಅಕ್ಕ ನನ್ನನ್ನು ಆಟಕ್ಕೆ ಸೇರಿಸಿಕೊಳ್ಳಲಿಲ್ಲ ಎಂದು ದೂರಿದನು. ನೋಡಿ, ಕಿಶೋರು ಜೋರಾಗಿ ಅಳ್ತಾ ಇರ್ತಾನೆ. ಅವನ ಅಳುವ ಶಬ್ದಕ್ಕೆ ಅವರ ತಾತ ಆಚೆ ಬರ್ತಾರೆ. ಅಜ್ಜ ಬಂದು ಯಾಕೆ ಅಳ್ತಾ ಇದೆಯಾ ಅಂತ ಕೇಳಿದಾಗ ಪ್ರಮೀಳಕ್ಕ ನನಗೆ ಆಟಕ್ಕೆ ಸೇರಿಸ್ಕೊಳ್ಳಲಿಲ್ಲ ಅಂತ ದೂರು ಹೇಳ್ತಾನೆ. ಅವಾಗ ಅಜ್ಜ ಅಂತಾರೆ, ಪ್ರಮೀಳಾ, ತಮ್ಮನನ್ನು ಕರೆದುಕೊಂಡು ಆಟ ಆಡಬಾರದಕ್ಕೆ? ಅಜ್ಜ ಅವಳಿಗೆ ಹೇಳ್ತಾಳೆ ಪ್ರಮೀಳಾಗೆ, ಯಾಕೆ ತಮ್ಮನ್ನು ಕರ್ಕೊಂಡು ಆಟ ಆಡ್ತಾ ಇಲ್ಲ ಅಂದಾಗ ಪ್ರಮೀಳಾ ಹೇಳ್ತಾಳೆ, ಅಜ್ಜ ನಾನು ಕುಂಟೆಬಿಲ್ಲೆ ಆಡೋದು, ಆಡೋಕ್ಕೆ ಪದ್ಮ ಬರುತ್ತಾಳೆ, ಕಿಶೋರನಿಗೆ ಕುಂಟೆಬಿಲ್ಲೆ ಆಡಲು ಬರುವುದಿಲ್ಲ, ನಾನು ಹೇಗೆ ಅವನನ್ನು ಆಟಕ್ಕೆ ಸೇರಿಸಿಕೊಳ್ಳಲಿ ಅಂತ ಪ್ರಮೀಳಾ ಕೇಳ್ತಾಳೆ ಅಜ್ಜಗೆ. ಯಾರು ಬರ್ತಾ ಇದ್ದಾರೆ? ಪದ್ಮ ಆಟ ಆಡೋಕ್ಕೆ ಬರ್ತಾ ಇದ್ದಾರೆ, ಮತ್ತು ಅವರು ಕುಂಟೆಬಿಲ್ಲೆ ಆಟ ಆಡ್ತಾ ಇದ್ದಾರೆ, ಅದಕ್ಕೆ ಅವನಿಗೆ ಬರಲ್ಲ, ಅದಕ್ಕೆ ನಾನು ಅವನಿಗೆ ಸೇರಿಸ್ಕೊಂಡಿಲ್ಲ ಅಂತ ಪ್ರಮೀಳಾ ಹೇಳ್ತಾಳೆ. ಅವಾಗ ಅಜ್ಜ ಅಂತಾರೆ, ಕಿಶೋರನ ಜೊತೆ ಆಡುವವರು ಯಾರೂ ಇಲ್ಲ, ಅವನಿಗೂ ನಾನು ಆಟ ಹೇಳಿ ಕೊಡುತ್ತೇನೆ. ಅವಾಗ ಅಜ್ಜ ಅಂತಾರೆ, ಕಿಶೋರ್ ಜೊತೆ ಆಟ ಆಡೋಕ್ಕೆ ಯಾರೂ ಇಲ್ಲ, ಅದಕ್ಕೆ ಅವನಿಗೆ ನಾನು ಆಟ ಹೇಳಿಕೊಡ್ತೀನಿ ಅಂತ ಹೇಳ್ತಾರೆ. ಕಿಶೋರ್ ಅವಾಗ ಅಂತಾನೆ, ಕುಣಿದಾಡ್ತಾ ಕುಪ್ಪಳಿಸ್ತಾನೆ, ಅವನಿಗೆ ತುಂಬ ಖುಷಿಯಾಗುತ್ತೆ, ಕುಣಿದಾಡ್ತಾ ಇರ್ತಾನೆ. ಓ, ಅಜ್ಜ ಆಟ ಹೇಳಿ ಕೊಡ್ತಾರೆ, ಕುಂಟೆಬಿಲ್ಲೆ ಆಟ ಅಂದರೆ ನನಗೆ ತುಂಬ ಇಷ್ಟ. ಅಜ್ಜ ನೋಡು, ಆಟಕ್ಕೆ ಬಿಲ್ ಸಿದ್ಧ ಮಾಡಿಕೊಂಡಿದ್ದೀನಿ. ಓಕೆ, ಅವಾಗ ಕಿಶೋರ್ ಅಂತಾನೆ, ತುಂಬ ಖುಷಿಯಾಗಿ ಅವನು ಓಡಾಡ್ತಾನೆ, ಆಟ ಆಡೋಕ್ಕೆ ರೆಡಿ ಆಗ್ತಾನೆ. ಆಗ ಅಜ್ಜಗೆ ಹೇಳ್ತಾರೆ, ನೋಡಿ, ನಾನು ಬಿಲ್ಲನ್ನು ಕೂಡ ಸಿದ್ಧಪಡಿಸಿದ್ದೀನಿ. ಪ್ರಮೀಳಾ, ಕಿಶೋರ್ ಬಿಲ್ಲು ನಯವಾಗಿ ದುಂಡಾಗಿರಬೇಕು, ಇಲ್ಲವಾದರೆ ಕಾಲಿನಿಂದ ತಳ್ಳುವಾಗ ಗಾಯ ಆಗುತ್ತದೆ, ಆಟ ಆಡುವಾಗ ಅವಸರ ಮಾಡಬಾರದು. ನೋಡಿ, ಪ್ರಮೀಳಾ ಹೇಳ್ತಾಳೆ, ಬಿಲ್ಲೆ ಹೇಗಿರಬೇಕು? ನಯವಾಗಿರಬೇಕು, ಇಲ್ಲಾದರೆ ಏನಾಗುತ್ತೆ, ಕಾಲಿಗೆ ಗಾಯ ಆಗುತ್ತೆ, ನಾವು ತಳ್ಳಬೇಕಾದ್ರೆ ಕಾಯಿಗೆ ಗಾಯ ಆಗುತ್ತೆ, ಅದಕ್ಕೆ ಅವಸರ ಮಾಡಬಾರ್ದು ಅಂತ ಹೇಳ್ತಾಳೆ ಪ್ರಮೀಳಾ. ಆವಾಗ ಅಜ್ಜ ಅಂತಾರೆ, ಕಿಶೋರ್ ಅಕ್ಕ ಹೇಳಿದ್ದು ಸರಿ, ಅವಳ ಸೂಚನೆಯನ್ನು ಪಾಲಿಸಬೇಕು, ಆಯಿತಾ? ನೋಡಿ, ಅಜ್ಜ ಹೇಳ್ತಾರೆ, ಅಕ್ಕ ಹೇಳಿದರು ಸರಿಯಾಗಿದೆ ಕಿಶೋರ್, ಅವಳು ಏನು ಹೇಳ್ತಾಳೆ ಅದನ್ನು ನೀನು ಪಾಲಿಸಬೇಕು, ಕೇಳಬೇಕು ಅಂತ ಹೇಳ್ತಾರೆ. ಆಗ ಅಜ್ಜ ಅಂತಾರೆ, ಕಿಶೋರ್ ಆಯಿತು, ಆದರೆ ಸೂಚನೆ ಅಂದರೆ ಏನು? ಸೂಚನೆ ಅಂದರೆ ಏನು ಏನು ಅಂತ ಕಿಶೋರ್ ಕೇಳ್ತಾನೆ. ಆಗ ಅಜ್ಜ ಅಂತಾರೆ, ಸೂಚನೆ ಅಂದರೆ ನಾನು ನನ್ನ ಏನನ್ನು ಮಾಡಬೇಕು, ಹೇಗೆ ಮಾಡಬೇಕು ಎನ್ನುವುದು, ಮಾಡಬಾರದು ಏನನ್ನು ಮಾಡಬಾರದು ಅನ್ನುವುದು ಹೇಳಿಕೆಗಳು. ಈಗ ಹೇಳು, ಸೂಚನೆಗಳು ಸರಿಯಾಗಿ ಪಾಲಿಸುತ್ತೀಯಾ? ನೋಡಿ, ಸೂಚನೆ ಅಂದರೆ ಕೆಲವರಿಗೆ ಗೊತ್ತಿರಲ್ಲ ಏನು ಸೂಚನೆ ಅಂದರೆ. ಸೂಚನೆ ಅಂದರೆ ಏನು ಮಾಡಬೇಕು, ಹೇಗೆ ಮಾಡಬೇಕು, ಏನನ್ನು ಮಾಡಬಾರದು ಎನ್ನುವುದು ಹೇಳಿಕೊಡುವುದೇ ಸೂಚನೆ ಅಂತ ಅರ್ಥ. ಮುಂದೆ ನೋಡಿ, ಕಿಶೋರ್ ಆಯ್ತಜ್ಜ, ಈಗ ಕುಂಟೆಬಿಲ್ಲೆ ಅಂಕನ್ನು ಬರೆಯೋಣವೇ? ಈಗ ಕುಂಟೆಬಿಲ್ಲೆ ಅಂಕೆ ಬರೆಯೋಕ್ಕೆ ಸಿದ್ಧನಾಗ್ತಾರೆ. ಅಜ್ಜ, ಓಹೋ, ಕಿಶೋರನಿಗೆ ಎಷ್ಟು ಆತುರ! ಆಗಲಿ, ಗಮನವಿಟ್ಟು ಕೇಳು. ಮೊದಲು ನೆಲದ ಮೇಲೆ ಎಡಬಲಕ್ಕೆ ಹೊಂದಿಕೆ ಹೊಕ್ಕೊಂಡಂತೆ ತಲಾ 4 ಚೌಕಗಳನ್ನು ಬರುವಂತೆ 8 ಚೌಕಗಳನ್ನು ಬರೆ. 2 ಸಾಲಿನ ಕೊನೆಯ 2 ಚೌಕಗಳನ್ನು ವಿಶ್ರಾಂತಿಗಾಗಿ ಇರುವ ಚೌಕಗಳು, ಇವುಗಳನ್ನು ಮೂಲೆಯಿಂದ ಮೂಲೆಗೆ ಬರೆದು ಗುರುತಿಸು. ನೋಡಿ, ಅಂಕನ ಬರೀತಾರೆ. ನೋಡಿ, ಇಲ್ಲಿ ಚಿತ್ರದಲ್ಲಿನೂ ತೋರಿಸಿದ್ದಾರೆ, 8 4 ಈ ಕಡೆ, 4 ಆ ಕಡೆ, 8 ಕೋಣೆಗಳು ಬರೀಬೇಕು. ಕೊನೆಗೆ ಏನು ಮಾಡಬೇಕು, ವಿಶ್ರಾಂತಿ ಚೌಕನ್ನು ಬರೀಬೇಕು ಅಂತ ಹೇಳ್ತಾರೆ. ಅಜ್ಜ ತಿಳಿಸಿದಂತೆ ಕಿಶೋರ್ ಖುಷಿಯಿಂದ ಅಂಕನ ಬರೆಯಲು ತೊಡಗಿದ. ಪ್ರಮೀಳಾ ಅವನಿಗೆ ಸಹಾಯ ಮಾಡಿದಳು. ನೋಡಿ, ಅಜ್ಜ ಏನು ಹೇಳ್ತಾರೆ ಅದು ಕೇಳಿಬಿಟ್ಟು ಕಿಶೋರ್ ಮತ್ತು ಪ್ರಮೀಳಾ ಇಬ್ಬರು ಕೂಡ ಅಂಕನ ಬರೀತಾಳೆ. ಪ್ರಮೀಳಾ, ಅಜ್ಜ ನೀನು ಈ ಆಟ ಆಡಿದಿರುವೆಯಾ? ಪ್ರಮೀಳಾ ಕೇಳ್ತಾಳೆ ಅಜ್ಜಗೆ, ನೀನು ಇದು ಆಟ ಆಡಿದೀಯಾ ಅಜ್ಜ ಅಂತ ಕೇಳ್ತಾಳೆ. ಆವಾಗ ಅಜ್ಜ ಹೇಳ್ತಾಳೆ, ಓಹೋ, ನಾನು ಆಡಿದೆ. ನಮ್ಮ ಕಾಲದಲ್ಲಿ ಇನ್ನೂ ಎಷ್ಟೋ ಬೇರೆ ಬೇರೆ ಆಟಗಳು ಇದ್ದವು ಅಜ್ಜ ಅಂತಲೇ, ನಾನು ಕೂಡ ಇದು ಆಡಿದ್ದೀನಿ ನಮ್ಮ ಕಾಲದಲ್ಲಿ, ಮತ್ತು ಇನ್ನೂ ಜಾಸ್ತಿ ಏನಿತ್ತು ಆಟಗಳು ಇತ್ತು. ಕಲ್ಲು ಮೊನೆ, ಚಿನ್ನಿದಾಂಡು,
ಓಟದ ಆಟ, ಮರಕೋತಿ ಆಟ ಮುಂತಾದ ಹೊರಾಂಗಣ ಆಟಗಳು. ನೋಡಿ, ಹೊರಾಂಗಣ ಅಂದರೆ ಹೊರಗಡೆ ಆಡುವ ಆಟವೇ ಹೊರಾಂಗಣ ಆಟ ಅಂತಾರೆ. ಕಲ್ಲು ಕಲ್ಲು ಮಣ್ಣು, ಚಿನ್ನಿದಾಂಡು, ಓಟದ ಆಟ, ಮರಕೋತಿ ಮರದ ಮೇಲೆ ಹತ್ತೋದು, ಈ ಥರ ಎಲ್ಲ ಹೊರಾಂಗಣ ಆಟಗಳು. ಆನೆಕಲ್ಲು, ಚೌಕೋಬಾರ, ಮುದ್ದಿನ ಮೂಟೆ ಮುಂತಾದ ಒಳಾಂಗಣ ಆಟಗಳು ಇದ್ದವು. ನೋಡಿ, ಒಳಾಂಗಣ ಅಂದರೆ ಒಳಗಡೆ, ಮನೆ ಒಳಗಡೆ ಕೂತ್ಕೊಂಡು ಆಟ ಆಡುವುದಕ್ಕೆ ಒಳಾಂಗಣ ಆಟ ಅಂತಾರೆ. ಅದರಲ್ಲಿ ಆನೆಕಲ್ಲು, ಚೌಕೋಬಾರು, ಉದ್ದಿನ ಮೂಟೆ ಈ ಥರ ಆಟಗಳು ಇದ್ದವು. ಸದ್ಯಕ್ಕೆ ಈಗ ಈ ಆಟಗಳು ಆಟ ಆಡೋಣ. ಸದ್ಯಕ್ಕೆ ನಾವು ಏನು ಮಾಡೋಣ, ಈ ಚೌಕ ಆಟ ಆಡೋಣ ಅಂತ ಹೇಳ್ತಾರೆ. ಕುಂಟೆಬಿಲ್ಲೆ ಆಟ ಆಡೋಣ ಅಂತ ಹೇಳ್ತಾರೆ. ಕಿಶೋರ್, ಆಯಿತು, ಇನ್ನೊಮ್ಮೆ ಆಟವನ್ನು ಹೇಳಿಕೊಡು. ಈಗ ಕುಂಟೆಬಿಲ್ಲೆ ಅಂಕನ ಬರೆಯುವುದಾ, ಮುಂದೆ ಏನು ಮಾಡುವುದು, ಈಗ ಮುಂದೆ ಏನು ಮಾಡಬೇಕು, ಯಾವ ಥರ ಆಡಬೇಕು ಅಂತ ಕೇಳ್ತಾನೆ ಕಿಶೋರ್. ಪ್ರಮೀಳಾ ಹೇಳ್ತಾಳೆ, ಕಿಶೋರ್ ಮೊದಲು ಆಟದ ನಿಯಮ, ಆಟವಾಡುವ ವಿಧಾನ ತಿಳಿದುಕೊ. ಪ್ರಮೀಳಾ ಅಂತಾರೆ, ಮೊದಲು ಹೆಂಗೆ ಆಟ ಆಡಬೇಕು ಅದರ ನಿಯಮನ ತಿಳಿದುಕೊಳ್ಳಬೇಕು. ಅಜ್ಜ, ಚೌಕದೊಳಗೆ ಎಸೆಯುವ ನಿನ್ನ ಬಿಲ್ಲೆ ಅಂಕನದೊಳಗಿನ ಯಾವುದೇ ಚೌಕದ ಗೆರೆ ಮೇಲೆ ಬಿದ್ದರೂ ನೀನು ಔಟ್ ಅಂದಂತೆ. ಆದರೆ ಈಗ ಇನ್ನೊಬ್ಬ ಆಟಗಾರನ ಸರದಿ. ಅದೇ ರೀತಿ ಎಲ್ಲ ಚೌಕಗಳಿಗೂ ಬಿಲ್ಲೆಯನ್ನು ತಳ್ಳುತ್ತಾ ಸಾಗುವಾಗ ಬಿಲ್ಲೆ ಗೆರೆಯ ಮೇಲೆ ನಿಲ್ಲಬಾರದು. ನೋಡಿ, ಅಜ್ಜ ಹೇಳ್ತಾರೆ, ಚೌಕದೊಳಗೆ ಏನು ಮಾಡಬೇಕು, ನಾವು ಬಿಲ್ಲೆ ಎಸಿಬೇಕು. ಬಿಲ್ಲೆ ಗೆರೆ ಮೇಲೆ ಏನಾದರೂ ಬಿದ್ದರೆ ನಾವು ಔಟ್ ಅಂತೆ. ಔಟ್ ಆದಾಗ ಮತ್ತೆ ಬೇರೆಯವರ ಸರದಿ ಅಂದರೆ ಬೇರೆಯವರು ಬಂದು ಆಟ ಆಡ್ತಾರೆ, ನಾವು ಅವಾಗ ಪಕ್ಕದಲ್ಲಿ ನಿಂತ್ಕೋಬೇಕು. ಪ್ರಮೀಳಾ, ಮೊದಲ ಮೂರು ಚೌಕಗಳನ್ನು ಬಿಲ್ಲೆ ತಳ್ಳುತ್ತಾ ಸಾಗಿ ಮೂರನೆಯ ಚೌಕದಿಂದ ಬಿಲ್ಲೆಯನ್ನು ಪಕ್ಕದ ಚೌಕಕ್ಕೆ ತಳ್ಳಿ. ನೋಡಿ, ಮೊದಲನೇ ಚೌಕದಿಂದ ನಿಧಾನವಾಗಿ ಮೂರನೇ ಚೌಕಕ್ಕೆ ಬಿಲ್ಲೆಯನ್ನು ತಳ್ಳಬೇಕು. ಘಟ್ಟದ ಮನೆಯಲ್ಲಿ ಕಾಲು ಇಟ್ಟು ವಿಶ್ರಾಂತಿ ತೆಗೆದುಕೊಳ್ಳಬೇಕು. ಕೊನೆಯ ಘಟ್ಟದಲ್ಲಿರುವ ಚೌಕಕ್ಕೆ ವಿಶ್ರಾಂತಿಯನ್ನು ತೆಗೆದುಕೊಳ್ಳಬೇಕು. ಪಕ್ಕದ ಘಟ್ಟದ ಚೌಕದಲ್ಲಿ ಕುಂಟುತ್ತಾ ಬಿಲ್ಲೆಯನ್ನು ಹಿಂದಿನ ರೀತಿಯಲ್ಲಿ ತಳ್ಳುತ್ತಾ ಹೋಗಬೇಕು. ನಾವು ಹೇಗೆ ಒಂದೇ ಕಾಲಿನಿಂದ ಕುಂಟುತ್ತಾ ಹಿಂದಿನ ತಳ್ಳಕ್ಕೆ ಬಿಲ್ಲೆಯನ್ನು ತಳ್ತಾ ಇರಬೇಕು. ಅಜ್ಜ, ಹೀಗೆ ಕುಂಟುವಾಗ ದೇಹದ ನಿಯಂತ್ರಣ ತಪ್ಪಿ ಮಡಿಸಿದ ಕಾಲನ್ನು ನೆಲಕ್ಕೆ ಉರುಳಿದರೆ ಕುಂಟಾತ ಗೆರೆಯನ್ನು ತುಳಿದಾರೂ ಔಟು ಅದಂತೆ. ನೋಡಿ, ಆ ಥರ ಆಡಬೇಕಾದ್ರೆ, ಕುಣಬೇಕಾದ್ರೆ ಕಾಲನ್ನು ಕೆಳಗೆ ಇಡೋದು, ಹಾಗೆ ಕಾಲನ್ನು ಬಿಡೋದು, ತಪ್ಪಿ ಬೀಳೋದು, ಈ ಥರ ಗೆರೆ ಮೇಲೆ ಬಿಲ್ಲೆ ಬಿದ್ದರೇನು ಕೂಡ, ಅಥವಾ ನಮ್ಮ ಕಾಲು ಗೆರೆ ಮೇಲೆ ತುಳಿದ್ರೇನು ಕೂಡ ನಾವು ಔಟು ಅಂತ ಅರ್ಥ. ಪ್ರಮೀಳಾ, ಕೊನೆಯ ಚೌಕಕ್ಕೆ ಬಂದ ಮೇಲೆ ಅಲ್ಲಿಂದ ಬಿಲ್ಲೆಯನ್ನು ಅಂಕನದಿಂದ ಹೊರಗಡೆ ತಳ್ಳಬೇಕು. ಅನಂತರ ಕೊನೆಯ ಚೌಕದಿಂದ ಹಾರಿ ಆ ಬಿಲ್ಲೆಯನ್ನು ತುಳಿಯಬೇಕು. ಅಲ್ಲಿಗೆ ಒಂದು ಸುತ್ತು ಮುಗಿಯಿತು. ನೋಡಿ, ಕೊನೆಗೆ ಚೌಕದಿಂದ ಬಂದು ಮೇಲೆ ಅಲ್ಲಿರುವ ಬಿಲ್ಲೆಯನ್ನು ಅಂಕನವನ್ನು ಏನು ಮಾಡಬೇಕು, ಹೊರಗಡೆ ತಳ್ಳಬೇಕು. ಅನಂತರ ಕೊನೆಯ ಚೌಕಕ್ಕೆ ಹಾರಿ ನಾವೇನು ಮಾಡಬೇಕಾಗುತ್ತೆ, ಬಿಲ್ಲೆಯನ್ನು ತುಳಿಯಬೇಕಾಗತ್ತೆ. ಇಲ್ಲದಂದರೆ ಆವಾಗ ಏನಾಗುತ್ತೆ, ಒಂದು ಸುತ್ತು ಮುಗಿಯುತ್ತೆ. ಅಜ್ಜ, ಎಚ್ಚರವಿರಲಿ. ಹಾಗೆ ಕೊನೆಯ ಚೌಕದಿಂದ ಬಿಲ್ಲೆಯನ್ನು ತಳ್ಳಿದ ಮೇಲೆ ಅದನ್ನು ಹಾರಿ ತುಳಿಯದಿದ್ದರೆ ನೀನು ಔಟ್ ಆದಂತೆ. ಹಾಗಾದರೆ ಬಿಲ್ಲೆಯ ತಳ್ಳುವಾಗ ಸ್ವಲ್ಪ ಹತ್ತಿರದಲ್ಲೇ ತಳ್ಳಿಕೊಂಡರೆ ಹಾರಿ ತುಳಿಯಲು ಸುಲಭ. ನಾವೇನು ಮಾಡಬೇಕು, ಎಚ್ಚರದಿಂದ ಆಟ ಆಡಬೇಕು. ಕೊನೆಯ ಚೌಕ ಬಿಲ್ಲೆಯನ್ನು ತುಳಿಯ ಮೇಲೆ ಅದನ್ನು ಹಾರಿ ತುಳಿಯಬೇಕು, ಇಲ್ಲಾಂದರೆ ಏನಾಗುತ್ತೆ, ಔಟ್ ಆಗುತ್ತೆ. ಹಾಗಾಗಿ ಬಿಲ್ಲೆಯನ್ನು ತಳ್ಳುವಾಗ ನಾವು ಸ್ವಲ್ಪ ಹತ್ತಿರದಲ್ಲೇ ತಳ್ಳಿಕೊಳ್ಳಬೇಕು, ದೂರ ತಳ್ಳಿದರೆ ಜೀವಿಯೋದು ಕಷ್ಟವಾಗುತ್ತೆ ಅಂತ ಹೇಳ್ತಾರೆ. ಕಿಶೋರ್, ಎಷ್ಟು ದೂರ ತಳ್ಳಿದರೂ ನಾನು ಹಾರಿ ತುಳಿಯುವೆ. ನೋಡಿ, ಕಿಶೋರ್ಗೆ ತುಂಬ ಉತ್ಸಾಹ. ಅವನಂತಾನೆ, ಎಷ್ಟು ದೂರ ತಳ್ಳಿದ್ರೆ ನಾನು ಹಾರಿ ಅದ್ರ ಮೇಲೆ ಏನು ಮಾಡ್ತೀನಿ, ತುಳಿತೀನಿ. ಜಿಗಿಯುವುದೆಂದರೆ ನನಗೆ ತುಂಬ ಇಷ್ಟ. ಜಿಗಿಯುವುದೆಂದರೇನು, ಕಿಶೋರಿಗೆ ತುಂಬ ಇಷ್ಟ. ಸರಿ, ಈಗ ನನಗೆ ಆಟ ವಿಧಾನ ನಿಯಮ ತಿಳಿಯಿತು. ಈಗ ಆಟ ಆಡಲೇ ಅಜ್ಜ, ನನಗೆ ಆಟದೆಲ್ಲ ನಿಯಮ ತಿಳಿಯುತ್ತಾ ಇದೆ, ಈಗ ನಾನು ಆಟ ಆಡಲಾ ಅಂತ ಕೇಳ್ತಾನೆ. ಅಜ್ಜ, ಸರಿ, ಮೊದಲು ಅಂಕನದ ಮುಂದೆ ನಿಂತುಕೋ. ಬಿಲ್ಲೆಯನ್ನು ಬಲಭಾಗದ ಮೊದಲನೆಯ ಚೌಕಕ್ಕೆ ಎಸೆದು ಸೂಚನೆಯಂತೆ ಆಟ ಮುಂದುವರಿಸು. ಮೊದಲು ನೀ ಏನು ಮಾಡು, ಆ ಸೂಚನೆ ಯಾವ ಥರ ಹೇಳಿದ್ದಾರೆ ಆ ಥರ ನನ್ನ ನೀನು ಪಾಲಿಸು ಅಂತ ಹೇಳ್ತಾರೆ.
ಮುಂದೆ ನೋಡಿ. ಅಜ್ಜ ಭೇಷ್, ಕಿಶೋರ್ ತುಂಬ ಜಾನ ಆಡಿದೀಯ. ಮೊದಲನೆಯ ಸುತ್ತು ಇಲ್ಲಿಗೆ ಮುಗಿಯಿತು. ಮೊದಲನೇ ಸುತ್ತು ಏನಾಗ್ತಾನೆ, ಕಿಶೋರ್ನು ಚೌಕದರಿ ವಿಶ್ರಾಂತಿ ಕಟ್ಟಿಗೆಯನ್ನು ತುಳಿದುಬಿಟ್ಟು ಪಡೆದು ಆಮೇಲೆ ಕುಂಟಾಟ ಮಾಡಿ ಅವನು ಒಂದು ಮೊದಲನೇ ಸುತ್ತು ಮುಗಿಸ್ಬಿಡ್ತಾನೆ. ಕಿಶೋರ್, ಅಬ್ಬ ಅಂತೂ ಒಂದು ಸುತ್ತು ಮುಗೀತು, ಎಷ್ಟು ಖುಷಿಯಾಯಿತು, ಜೊತೆಗೆ ಸುಸ್ತೂ ಆಯಿತು. ಅವನು ಒಂದು ಸುತ್ತು ಮುಗಿಸ್ತಾನೆ, ಆ ಖುಷಿನೂ ಆಗುತ್ತೆ, ಆಮೇಲೆ ಅವ್ನು ತುಂಬ ಸುಸ್ತುನೂ ಆಗ್ಬಿಡುತ್ತೆ, ಆಯಾಸ ಆಗುತ್ತೆ. ಸುಸ್ತು ಅಂದ್ರೆ ಏನು, ಆಯಾಸ ಆಗ್ಬಿಡುತ್ತೆ. ಅಜ್ಜ ನೋಡಿದೀಯಾ, ದೇಹಕ್ಕೆ ವ್ಯಾಯಾಮ, ಮನಸ್ಸಿಗೆ ಏನು ರಂಜನೆ ಪಡೆಯುವುದೇ ಈ ಆಟದ ಮುಖ್ಯ ಉದ್ದೇಶ. ನೋಡಿ, ಈ ಆಟ ಸುಮ್ಮನೆ ಆಡುವುದಲ್ಲ, ದೇಹಕ್ಕೆ ವ್ಯಾಯಾಮ ಸಿಗುತ್ತೆ, ಮನಸ್ಸಿಗೆ ರಂಜನೆ ಸಿಗುತ್ತೆ, ಅದರದೇ ಮುಖ್ಯ ಉದ್ದೇಶವಾಗಿದೆ ಈ ಆಟದ ಅಂತ ಹೇಳ್ತಾರೆ. ಕಿಶೋರ್, ಮುಂದೆ ಹೇಗೆ ಆಡುವುದು? ಅಜ್ಜ, ಹೀಗೆ ಎರಡನೇ ಚೌಕದಿಂದ ಆರಂಭಿಸು, ಆಟದ ಆರನೆಯ ಅಂಕಣಗಳು ಮುಂದುವರಿಸಬೇಕು. ಹೀಗೆ ನೀನು ಯಾವ ರೀತಿ ಮೊದಲನೇ ಚೌಕ ಆಡಿದೆಯಾ, ಅದೇ ಥರ ಎರಡನೇ ಚೌಕ ಕೂಡ ಆಟ ಆಡ್ತಾ ಆರನೇ ಚೌಕವರೆಗೆ ನಾವು ಮುಗಿಸು. ಸೂಚನೆ ತಪ್ಪಿದರೆ ಔಟ್ ಆಗದಂತೆ, ಆಗ ಇನ್ನೊಬ್ಬರು ಮತ್ತು ಆಟವನ್ನು ಆರಂಭಿಸುತ್ತಾರೆ. ಹೀಗೆ ಸರದಿ ಮೇಲೆ ಆಡಿ ಯಾರು ಮೊದಲಿಗೆ ಆಟವನ್ನು ಮುಗಿಸುತ್ತಾರೋ ಅವರು ಗೆದ್ದಂತೆ. ಯಾರು ಮೊದಲು ಆಟ ಆಡಿ ಮುಗಿಸ್ತಾರೆ, ಯಾರು ಆಟಗಳು ಅವರೇ ಗೆದ್ದಂತೆ. ಈ ಆಟವನ್ನು ಬೇರೆ ಬೇರೆ ಕಡೆಯಲ್ಲಿ ಇನ್ನೂ ವಿಭಿನ್ನ ರೀತಿಯಲ್ಲಿ ಆಡುತ್ತಾರೆ. ಇಲ್ಲಿ ಬೇರೆ ಬೇರೆ ಕಡೆಗಳು ಬೇರೆ ಬೇರೆ ರೀತಿಯಾಗಿ ಆಟ ಆಡ್ತಾರೆ. ಇದೀಗೆ ಇಷ್ಟು ಸಾಕು, ಇಂದಿಗೆ ಇಷ್ಟು ಸಾಕು. ಆಗ ಅಕ್ಕಳ ಗೆಳತಿ ಪದ್ಮ ಬಂದಿದ್ದಾಳೆ. ಅವರಿಬ್ಬರು ಆಡಲಿ, ನಾವು ನೋಡೋಣ ಅಲ್ವೇ ಕಿಶೋರ್ ಅಂತಾನೆ. ಆಗಲಿ ಅಜ್ಜ, ಗೆಳತಿ ಬಂದುಬಿಡ್ತಾಳೆ ಪ್ರಮೀಳದು, ಅವಾಗ ಅವರಿಬ್ಬರು ಆಟ ಆಡಲಿ, ನಾವು ನೋಡೋಣ ಅಂತ ಅಜ್ಜ ಕಿಶೋರನಿಗೆ ಹೇಳ್ತಾಳೆ. ಪ್ರಮೀಳಾ ಪದ್ಮ ಕುಂಟೆಬಿಲ್ಲೆ ಆಡತೊಡಗಿದರು. ಕಿಶೋರ್ ಖುಷಿಯಿಂದ ಆಟವನ್ನು ನೋಡತೊಡಗಿದನು. ಪ್ರಮೀಳಾ ಮತ್ತು ಪದ್ಮ ಇಬ್ಬರು ಖುಷಿಯಿಂದ ಆಟ ಆಡ್ತಾರೆ, ಅದನ್ನು ಕಿಶೋರು ಸಂತೋಷದಿಂದ ನೋಡ್ತಾ ಇರ್ತಾನೆ. ಮಕ್ಕಳೇ, ಈ ಪಾಠ ನಿಮಗೆ ಅರ್ಥವಾಗಿರಬೇಕೆಂದು ಭಾವಿಸ್ತೇನೆ. ನೀವು ಕೂಡ ಈ ಪಾಠವನ್ನು ಎರಡು ಸಾರಿ ಓದಿ ಅರ್ಥ ಮಾಡಿಕೊಳ್ಳಿ. ಮುಂದಿನ ವಾರ ಒಂದು ಹೊಸ ಅಧ್ಯಾಯದೊಂದಿಗೆ ಬರ್ತೀನಿ. ಧನ್ಯವಾದಗಳು.